सूर्य कुमार यादव सद्य T20 क्रिकेट न नंबर वन बैट्समैन अस्टे अल्ल टीम इंडिया मिस्टर डिपेंडेबल T20 फॉर्मेट नल्ली मेन इन ब्लू पड़िया सोलु गेलुवु निर्धार वागोदे सूर्य आटद मेले सूर्य प्रज्वलिसिद्रे तंडक्के गेलुवु सूर्य कैकोट्रे तंड खलास नाविदन्न यावदो ओंदेरडु मैच नोडी हेल्तिल्ल ಕಳೆದೊಂದು ವರ್ಷದಲ್ಲಿ ಸೂರ್ಯಕುಮಾರ್ ಅವರ ಆಟ ಅಂಕಿಅಂಶಗಳೇ ಇದಕ್ಕೆ ಸಾಕ್ಷಿ ಟೀಮ್ ಇಂಡಿಯಾಗೆ ಎಂಟ್ರಿ ನೀಡಿದಾಗಿನಿಂದ ಈವರೆಗೂ ಸೂರ್ಯ ಅವರ ಕರಿಯರ್ ಗ್ರಾಫ್ ದಿನೇ ದಿನೇ ಆಕಾಶಕ್ಕೇರುತ್ತಿದೆ ಹೊರತು ಕೆಳಗಡೆ ಬಿದ್ದಿಲ್ಲ ಅದರಲ್ಲೂ ಕಳೆದ 5 ತಿಂಗಳಿನಿಂದ ಸೂರ್ಯನ ಆರ್ಭಟಕ್ಕೆ ಬ್ರೇಕ್ ಹಾಕೋರೇ ಇಲ್ಲ T20ಯಲ್ಲಿ ಶತಕ ಸಿಡಿಸೋದೇ ದೊಡ್ಡ ಸಾಧನೆ ಅಂತದರಲ್ಲಿ ಒಂದೇ ವರ್ಷದಲ್ಲಿ ಎರಡೆರಡು ಶತಕ ಅಂದ್ರೆ ಸಾಮಾನ್ಯ ಮಾತಲ್ಲ ಅದರಲ್ಲೂ ಆ ಎರಡು ಶತಕ ಸಿಡಿಸಿರೋದು ಔಟ್ ಆಫ್ ಏಷ್ಯಾ ಅನ್ನೋದು ಮತ್ತೊಂದು ಸಾಧನೆ ಟೀಮ್ ಇಂಡಿಯಾ ಪರ ಒಂದೇ ವರ್ಷ ಎರಡು ಶತಕ ಸಿಡಿಸಿರುವ ಬ್ಯಾಟ್ಸ್ಮನ್ ರೋಹಿತ್ ಶರ್ಮಾ ಬಿಟ್ರೆ ಸೂರ್ಯಕುಮಾರ್ ಒಬ್ಬರೇ ಕಳೆದ ಒಂದು ವರ್ಷದಲ್ಲಿ ಸೂರ್ಯಕುಮಾರ್ ಟೀಮ್ ಇಂಡಿಯಾ ಪರ ಅತಿ ಹೆಚ್ಚು ರನ್ ಗಳಿಸಿದ್ದಾರೆ ಈ ವರ್ಷ ಒಟ್ಟು 26 ಪಂದ್ಯಗಳನ್ನಾಡಿರುವ ಮುಂಬೈಕರ್ 51.50 ಸರಾಸರಿಯಲ್ಲಿ 1042 ರನ್ ಗಳಿಸಿದ್ದಾರೆ ಇನ್ನು ಸರಾಸರಿ ಮಾತ್ರ ಅಲ್ಲ ಸ್ಟ್ರೈಕ್ ರೇಟ್ ವಿಚಾರದಲ್ಲೂ ಸೂರ್ಯ ಹತ್ತಿರಕ್ಕೂ ಯಾವ ಬ್ಯಾಟ್ಸ್ಮನ್ ಇಲ್ಲ ಸೂರ್ಯ 187.29 ರ ಭಯಾನಕ ಸ್ಟ್ರೈಕ್ ರೇಟ್ ನಲ್ಲಿ ಬ್ಯಾಟ್ ಬೀಸಿದ್ದಾರೆ 140.53 ಸ್ಟ್ರೈಕ್ ರೇಟ್ ಹೊಂದಿರುವ ಪಾಂಡ್ಯ ಎರಡನೇ ಸ್ಥಾನದಲ್ಲಿದ್ದಾರೆ 139.33 ರ ಸ್ಟ್ರೈಕ್ ರೇಟ್ ಒಂದಿಗೆ ವಿರಾಟ್ ಕೊಹ್ಲಿ ಮೂರನೇ ಸ್ಥಾನ 137.40 ಸ್ಟ್ರೈಕ್ ಹೊಂದಿರುವಂತ ರೋಹಿತ್ ಶರ್ಮಾ ನಾಲ್ಕನೇ ಸ್ಥಾನ 126.53 ರ ಸ್ಟ್ರೈಕ್ ರೇಟ್ ನಲ್ಲಿ ರನ್ ಗಳಿಸಿರುವ ಕೆಎಲ್ ರಾಹುಲ್ ಐದನೇ ಸ್ಥಾನದಲ್ಲಿದ್ದಾರೆ ಬೌಂಡರಿಗಳ ಲೆಕ್ಕಾಚಾರದಲ್ಲೂ ಸೂರ್ಯಕುಮಾರ್ ಯಾದವ್ ನಂಬರ್ 1 ಸೂರ್ಯಕುಮಾರ್ ಯಾದವ್ 25 ಪಂದ್ಯಗಳಲ್ಲಿ 96 4 58 6 ಸಿಡಿಸಿದ್ದಾರೆ ರನ್ ಮಷಿನ್ ವಿರಾಟ್ ಕೊಹ್ಲಿ 18 ಪಂದ್ಯಗಳಿಂದ 58 4 25 6 ಗಳನ್ನು ಭಾರಿಸಿ ಎರಡನೇ ಸ್ಥಾನದಲ್ಲಿದ್ದಾರೆ ರೋಹಿತ್ ಶರ್ಮಾ 23 ಇನ್ನಿಂಗ್ಸ್ ಗಳಲ್ಲಿ 55 ಬೌಂಡರಿ 27 6 ಗಳಿಸಿದ್ದಾರೆ ಇನ್ನು 16 ಮ್ಯಾಚ್ ಗಳಲ್ಲಿ 26 6 27 4 ಗಳನ್ನು ಚಚ್ಚಿರುವಂತ ಕೆಎಲ್ ರಾಹುಲ್ ನಾಲ್ಕನೇ ಸ್ಥಾನ 19 ಪಂದ್ಯಗಳಲ್ಲಿ 31 4 20 6 ಗಳನ್ನು ಭಾರಿಸಿ ಹಾರ್ದಿಕ್ ಪಾಂಡ್ಯ ಐದನೇ ಪ್ಲೇಸ್ ನಲ್ಲಿದ್ದಾರೆ ಅರ್ಧ ಶತಕಗಳ ವಿಷಯದಲ್ಲೂ ಸೂರ್ಯಕುಮಾರ್ ಟಾಪರ್ ಈ ವರ್ಷ ಒಟ್ಟು 8 ಬಾರಿ ಸೂರ್ಯ ಅರ್ಧ ಶತಕದ ಗಡಿ ದಾಟಿದ್ದಾರೆ ಸೂರ್ಯ ನಂತರದ ಸ್ಥಾನ ವಿರಾಟ್ ಕೊಹ್ಲಿ ಕೆಎಲ್ ರಾಹುಲ್ ಹಾರ್ದಿಕ್ ಪಾಂಡ್ಯ ರೋಹಿತ್ ಶರ್ಮಾರದ್ದಾಗಿದೆ ಒಟ್ಟಿನಲ್ಲಿ ಹೊಡಿ ಬಡಿ ಆಟದಲ್ಲಿ ಸೂರ್ಯಕುಮಾರ್ ಅದೇ ದರ್ಬಾರ್ ಆಗಿದೆ ಟಿ20 ಯಲ್ಲಿ ಟೀಮ್ ಇಂಡಿಯಾ ಕಂಪ್ಲೀಟ್ ಸೂರ್ಯ ಮೇಲೇನೆ ಡಿಪೆಂಡ್ ಆಗಿದೆ ಅನ್ನೋದಕ್ಕೆ ಇದಕ್ಕಿಂತ ಬೇರೆ ಸಾಕ್ಷಿ ಬೇಕಾ